ಅಂಬೆ ನಡುವಿನ ಸಂಭಾಷಣೆಯನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ನಾನು ಇಲ್ಲಿ ನಿಂತರೆ ಅಂಬೆ, ಇಲ್ಲಿ ನಿಂತರೆ ಸಾಲ್ವ, ಹಾಗೂ ಇಲ್ಲಿ ನಿಂತರೆ ಭೀಷ್ಮ. ಕಳೆದುಕೊಂಡದ್ದನ್ನು ಪಡೆಯುತ್ತೇನೆ. ನಾನು ಮದುವೆಯಾಗುವುದಾದರೆ ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ಮಾತ್ರ. ದುಡುಕಬೇಡ ಅಂದ್ರೆ ದೇವರಥದ ಭೀಷ್ಮನೆನಿಸಿದ್ದೆ ತನ್ನ ಲೋಕೋತ್ತರವಾದ ಪ್ರತಿಜ್ಞೆಯಿಂದ ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ನಾನು ಹೆಣ್ಣುಗಳಿಂದಲೇ ದೂರನಾದೆ. ಹೋಗು, ನಿನ್ನ ಅಂತರಂಗ ಅರಳಿಸಿದ ಸಾಲ್ವನಲ್ಲಿಗೆ ತೆರಳು. ನೀ ಬರುವ ದಾರಿಯಲ್ಲಿ ಹೂ ಚೆಲ್ಲುತ್ತಾ ಆತ ನಿನಗಾಗಿ ಕಾದಿರಬಹುದು. ಏನು ನಿಜವೇ? ಸಾಲ್ವ ನಿಲ್ಲು, ಮುಂದಡಿ ಇಡದಿರೋ ಅಂಬೆ. ಸಾಲ್ವನ ಕನಸುಗಳ ಸೌಧ ಈಗ ಕುಸಿದಿದೆ. ನಿನಗಾಗಿ ಮೀಸಲಿಟ್ಟ ನನ್ನ ಅಂತರಂಗದ ಕದ ಈಗ ಮುಚ್ಚಿದೆ. ಭೀಷ್ಮನಿಂದ ತೊರೆದ ಅಂಬೆಗೆ ಇಲ್ಲಿ ಸ್ಥಾನವಿಲ್ಲ. ಹೂವಿಂದ ಹೂವಿಗೆ ಹಾರುವ ದುಂಬಿ ನೀನು, ಬೆರಿಚಾರಿ. ಅಯ್ಯೋ, ಇಲ್ಲ ಭೀಷ್ಮ, ನನ್ನನ್ನು ನಂಬು. ಭೀಷ್ಮ, ನಿನ್ನಿಂದಾಗಿ ನನ್ನ ಬಾಳು ನರಕವಾಯಿತು. ಹೃದಯದ ಭಾಷೆ ಅರ್ಥವಾಗದ ಪಶು ನೀನು. ನಿನ್ನೆ ವರ್ತನೆಯಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ ಷಂಡನೆನಿಸಿರುವೆ. ಈ ಜನ್ಮದಲ್ಲಿ ಸಾಧ್ಯವಾಗದಿದ್ದರೇನು, ಮುಂದಿನ ಜನ್ಮ ಇರುವುದೇ ಆದರೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ಇನ್ನೊಂದಾಗಿ ಬಂದು ನಿನ್ನನ್ನು ಕೊಲ್ಲುತ್ತೇನೆ ಭೀಷ್ಮ. ಬದುಕಿನಲ್ಲಿ ನನಗುಳಿದಿರುವುದು ಒಂದೇ ಒಂದು ಆಸೆ, ನನ್ನ ಹಗೆಯಾದ ನಿನ್ನ ಹೊಗೆ ಕಾಣುವುದು. ತೋರುತ್ತಿರುವ ಅಗ್ನಿಕುಂಡದಲ್ಲಿ ಬಿದ್ದು ಶೀಘ್ರವೇ ದಗ್ನಳಾಗಿ ಹೋಗುತ್ತೇನೆ. ಅಯ್ಯೋ, ಉರಿ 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 ಭೀಷ್ಮ, ಉರಿ ಉರಿ ಭೀಷ್ಮ. ಈ ಉರಿ ನನ್ನ ಕಾಲುಗಳನ್ನು ಸುಡುತ್ತಿದೆ. ಹಸ್ತಿನೆಯ ಹೊಸ್ತಿಲನ್ನು ದಾಟಿ ಬರಬೇಕಿದ್ದ ಕಾಲುಗಳು. ಅಂದರೆ ನೀನು ನನ್ನನ್ನು ವಂಚಿಸಿದೆಯಾ? ಕೇಳು ಭೀಷ್ಮ, ವೇಷದ ಕಿಚ್ಚನ್ನು ಹೆಚ್ಚಿಸುವ ಹೆಣ್ಣೊಬ್ಬಳು ನಿನ್ನ ಮನೆಯ ಹೊಸ್ತಿಲನ್ನು ದಾಟಿ ಬರಲಿ. ಅಯ್ಯೋ, ಉರಿ ಉರಿ ಭೀಷ್ಮ. ಸುಡುತ್ತಿರುವ ಬೆಂಕಿ ನನ್ನ ಕಾಲುಗಳನ್ನು ಸುಡುತ್ತಿದೆ ಭೀಷ್ಮ. ನಿನ್ನೀ ವರ್ತನೆಯಿಂದ ನನ್ನ ಆಸೆ ಕನಸುಗಳೆಲ್ಲ ನುಚ್ಚು ನೂರಾದವು. ನಿನ್ನ ಮನೆ ಹೆಣ್ಣು ಮಕ್ಕಳಿಗೆ ತಾಯ್ತನದ ಭಾಗ್ಯವೇ ಸಿಗದೇ ಇರಲಿ. ನಿನ್ನ ಮಕ್ಕಳು ತೊಡೆ ಮುರಿದು ಸಾಯಲಿ. ಭೀಷ್ಮ, ಪೂರ್ಣವಾಗಿ ಸುಟ್ಟು ಕರಕಲಾಗುತ್ತಿದ್ದೇನೆ. ನೊಂದ ಹೆಣ್ಣಿನ ಶಾಪ ನಿನ್ನನ್ನೂ ಬಿಡದು.